Hi, good evening my dear student. Yes, last video some examples we are know that we are going to point out for the how justification for the and give the reason also. Now another most important one. So which one? How to point out domain and codon when they have given a biggest function. I hope you know that it express for the modulus function, it express for the root function, square functions. Whatever they are given, whatever values are expressed, how you are going to point out for the domain and codomain. So let us discuss two examples are there, most important exams. Try to understand, these are very important. Let us discuss one by one. So here, find the domain and a range of the following real function. Priya vidyarthigale, illondu question kottidane. टू क्वेश्चन अवगल डोमेन को डोमेन रेंजन पॉइंट आउट अद्न हें पॉइंट आउट नोड़ फर्स्ट वन इट एक्सप्रेस फॉर द सॉल्यूशन गिवन लुक एट एफ ऑफ एक्स इज इक्वल टू मॉडुलस ऑफ फंक्शन बट बिफोर यू आर गोइंग टू थिंक अबाउट सिग्नम फंक्शन अंत सिग्नम फंक्शन एक्सप्रेशन मॉडुलस बंदे विथ नेगेटिव वन हाँ फंक्शन ना हम बरीबा लेस दैन इक्वल टू जीरो फॉर ऑल एक्स बिलॉन्ग्स टू आर सो वाई एम गोइंग टू टेक वन रीजन इक्वल टू जीरो बिकॉज सो मॉडुलस फंक्शन सिग्नम फंक्शन इट एक्सप्रेस फॉर द वन वे इट इज अ पॉजिटिव एंड अनदर वन इज नेगेटिव that base less than or equal to 0 negative side hogta ide so illitra na 1 2 3 tagota hodre minus 1 minus 2 ee upside hogta ide values so illi negative irodrinda runatmaka chinhe irodrinda adu negative hogta ide it represent for the number line hagagi idanna hanga ee function anna navu yen anta baribodu डोमेन तकता हे डोमेन ए सेट ऑफ ऑल पॉइंट्स वेर इन द फंक्शन फंक्शन आर राइट नावेल पॉइंट्स कंसिडर मेबेकागुत्ते ऑन द पॉइंट ऑफ आर डिपेंड अपन आर मेल होते नेगेटिव हंगर सेकेंड पॉइंट बहुत इंपॉर्टेंट रेंज हाउ इट कैन एक्सप्रेस फॉर द शैल आई टेक आर आर इट मीन्स इंटीजर नेगेटिव वैल्यू यूनियन ऑफ जीरो दैट्स ओवर द सेट ऑफ ऑल पॉइंट इन तक नेगेटिव रियल नंबर्स नेगेटिव रियल नंबर अलॉन्ग विथ यूनियन जीरो तकता है बिकॉज द रीजन नेगेटिव ಇಲ್ಲಿ ಆಲ್ರೆಡಿ ಸ್ಟೇಟ್ಮೆಂಟನ್ನು ಪ್ರೂವ್ ಮಾಡಿದ್ದೆ ಸೊ ಸೆಕೆಂಡ್ ಇಕ್ವೇಷನ್ಗೆ ಹೋಗ್ತಾ ಇದ್ದೀನಿ ಮೋಸ್ಟ್ ಇಂಪಾರ್ಟೆಂಟ್ ಭಾಳ ಸತ ಕೇಳಿದ್ದಾರೆ ಸೊ ಹಂಗಾಗಿ ಎಕ್ಸ್ಪ್ರೆಷನ್ ಎಫ್ ಆಫ್ ಎಕ್ಸ್ ಈಸ್ ಈಕ್ವಲ್ ಟು ಸೊ ವಾಟ್ ಇಸ್ ದ ಫಂಕ್ಷನ್ ನೈನ್ ಮೈನಸ್ ಎಕ್ಸ್ ಸ್ಕ್ವೇರ್ ಸೊ ನ ಈ ಫಂಕ್ಷನನ್ನು ಅಬ್ಸರ್ವ್ ಮಾಡಿರಿ ರೂಟ್ ನೈನ್ ಮೈನಸ್ ಎಕ್ಸ್ ಸ್ಕ್ವೇರ್ ಈಸ್ ಈಕ್ವಲ್ ಟು ಸಮ್ ಫಂಕ್ಷನ್ ಈಸ್ ಈಕ್ವಲ್ ಟು ಝೀರೋ ತಗೋತೀನಿ ಹಾಗಾದರೆ ಸ್ಕ್ವೇರ್ ರೂಟನ್ನು ಆ ಸೈಡ್ ಕಳಿಸ್ತೀನಿ ನೈನ್ ಮೈನಸ್ ಎಕ್ಸ್ ಸ್ಕ್ವೇರ್ ಲೆಸ್ ದ್ಯಾನ್ ಆರ್ ಇಕ್ವಲ್ ಟು ಝೀರೋ ಕಂಡೀಷನ್ನಲ್ಲಿ ಹೋಗ್ತಾ ಇದ್ದೀನಿ ಅಥವಾ ಇಲ್ಲಿ ನಾವು ಏನು ಮಾಡ್ಬೋದು ಒಂದು ಕಂಡೀಷನ್ ಕೊಡ್ತೀನಿ ಸೊ ಎಫ್ ಆಫ್ ಎಕ್ಸ್ ಈಸ್ ಇಕ್ವಲ್ ಟು ಗ್ರೇಟರ್ ದ್ಯಾನ್ ಆರ್ ಇಕ್ವಲ್ ಟು ಝೀರೋ ತಗೋ ಯಾಕೆ ಅಂದಾಗ ರೂಟ್ನಲ್ಲಿದೆ ಸೊ ಕಾಮನ್ ಆಗಿ ಅಬ್ಸರ್ವ್ ಮಾಡಿ ಝೀರೋಕ್ಕಿಂತ ದೊಡ್ಡದು ಬರ್ಬೋದು ವೆನ್ ಎಕ್ಸ್ ಈಸ್ ಇಕ್ವಲ್ ಟು ತ್ರೀ ತಗೊಂಡ್ರೆ ಮಾತ್ರ ಬರೋದಿಲ್ಲ ಸೊ ಜಾಸ್ತಿ ತಗೊಳ್ತಾ ಹೋದರೆ ಅಲ್ಲಿ ನಮಗೆ ಅಂದರೆ ಅದ್ರ ಬೆಲೆಗಳನ್ನು ಅದಕ್ಕೆ ನಾವು ಹೀಗೆ ತಗೊಳ್ತಾ ಸರಿ ಹೀಗೆ ತಗೊಂಡಾಗ ಎಫ್ ಆಫ್ ಎಕ್ಸ್ ಅಂದ್ರೆ ನೋಡಿ ಏನಿದೆ ನೈನ್ ಮೈನಸ್ ಎಕ್ಸ್ ಸ್ಕ್ವೇರ್ ಗ್ರೇಟರ್ ದನ್ ಇಕ್ವಲ್ ಟು ಝೀರೋ ಎಫ್ ಆಫ್ ಎಕ್ಸು ನಾನೇನು ತೊಗೊಂಡಿದ್ದೀನಿ ಜೀರೋಕ್ಕಿಂತ ಹೆಚ್ಚು ಅಥವಾ ಜೀರೋ ಅಂತ ತೊಗೊಂಡಿದ್ದೀನಿ ನಂತರ ಅದರ ಬೆಲೆಯನ್ನು ಹಾಕ್ಕೊಂಡಿದ್ದೀನಿ ಸ್ಕ್ವೇರ್ ರೂಟ್ ರಿಮೂವ್ ಮಾಡ್ತೀನಿ ರೈಟ್ ಇಲ್ಲಿ ಅಬ್ಸರ್ವ್ ಮಾಡಿ ಸೊ ನನಗೆ ನೆಗೆಟಿವಿಂದ ಮಲ್ಟಿಪ್ಲೈ ಮಾಡ್ತೀನಿ ನೆಗೆಟಿವಿಂದ ಮಲ್ಟಿಪ್ಲೈ ಮಾಡಿದ್ರೆ ಚೇಂಜ್ ಆಗಿಬಿಡುತ್ತೆ ಸೈನು ಎಕ್ಸ್ ಸ್ಕ್ವೇರ್ ಮೈನಸ್ ನೈನ್ ಲೆಸ್ ದನ್ ಇಕ್ವಲ್ ಟು ಝೀರೋ ಸೊ ಒನ್ ವ್ಯಾಲ್ಯೂ ನಿಮ್ಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ಜಸ್ಟ್ ಐಡಿಯಾಸ್ ಏನು ಒನ್ ಲೆಸ್ ದ್ಯಾನ್ ಟೂ ಇದೆ ರೈಟ್ ವೆನ್ ಯು ಕ್ಯಾನ್ ಮಲ್ಟಿಪ್ಲೈ
ನೆಗೆಟಿವ್ ಬೋತ್ ಸೈಡ್ ಏನು ಚೇಂಜಸ್ ಆಗುತ್ತೆ ನೋಡಿ ಬೇಕಾದ್ರೆ ಮೈನಸ್ ಒನ್ ಸೊ ಮೈನಸ್ ಟು ಸಿಂಬಲ್ ಏನು ಬರೀತೀರಿ ಆಟೋಮೆಟಿಕ್ ಚೇಂಜ್ ಆಗುತ್ತೆ ಹಂಗೆ ಇಲ್ಲಿ ತೊಗೊಂಡಿದ್ದೀನಿ ರೈಟ್ ಮಲ್ಟಿಪ್ಲೈ ನೆಗೆಟಿವ್ ಹಂಗೆ ಚೇಂಜ್ ಆಯಿತು ಸೊ ಈಗ ಚೇಂಜ್ ಆದಾಗೆ ನಮಗೆ ಆ ಸೈಡ್ ಕಳಿಸ್ತೀನಿ ಎಕ್ಸ್ ಸ್ಕ್ವೇರ್ ಲೆಸ್ ದ್ಯಾನ್ ಇಕ್ವಲ್ ಟು ತ್ರೀ ಎಕ್ಸ್ ಲೆಸ್ ದ್ಯಾನ್ ಇಕ್ವಲ್ ಟು ಪ್ಲಸ್ ಆರ್ ಮೈನಸ್ ತ್ರೀ ರೈಟ್ ಅಥವಾ ಇನ್ನೂ ಸ್ಟೆಪ್ಸ್ ಬೇಕಂದರೆ ಎಕ್ಸ್ ಈಸ್ ಲೆಸ್ ದ್ಯಾನ್ ರೂಟ್ ತ್ರೀ ಬರುತ್ತೆ ರೈಟ್ ಸೊ ಹಿಯರ್ ನೈನ್ ಈಸ್ ದರ್ ಸೊ ನೈನನ್ನು ರೂಟ್ ನೈನ್ ಆಗಿ ಬರಿತೀನಿ ಸೊ ಎಕ್ಸ್ ಈಸ್ ಪ್ಲಸ್ ಆರ್ ಮೈನಸ್ ತ್ರೀ ಹಾಗಾದರೆ ಇದನ್ನು ಹೆಂಗೆ ಎಕ್ಸ್ಪ್ರೆಷನ್ ಮಾಡ್ತೀನಿ ಮೈನಸ್ ತ್ರೀ ಲೆಸ್ ದ್ಯಾನ್ ಎಕ್ಸ್ ಲೆಸ್ ದ್ಯಾನ್ ಇಕ್ವಲ್ ಟು ಪ್ಲಸ್ ತ್ರೀ ಸೊ ಹಾಗಾದರೆ ಜಸ್ಟ್ ಅಬ್ಸರ್ವ್ ಮಾಡಿ ಸೊ ಮೈನಸ್ ತ್ರೀ ತ್ರೀ ದಿಸ್ ಈಸ್ ದ ಡೊಮೆನ್ ಪಾರ್ಟ್ ಇಷ್ಟೇ ಎಕ್ಸ್ಪ್ರೆಷನನ್ನು ವ್ಯಾಲ್ಯೂಬನ್ನು ಮೋಸ್ಟ್ ಇಂಪಾರ್ಟೆಂಟ್ ಹಾಗೆ ನೀವು ಡಿಫ್ರೆಂಟಾಗಿ ಹೋಗ್ತಾ ಇದ್ದರೆ ಯು ಕ್ಯಾನ್ ಟೇಕ್ ವೈ ವ್ಯಾಲ್ಯೂ ಯು ಕ್ಯಾನ್ ಟೇಕ್ ಎಕ್ಸ್ ವ್ಯಾಲ್ಯೂ ಯು ಕ್ಯಾನ್ ಟೇಕ್ ಡಿಫ್ರೆಂಟ್ ಥಿಂಗ್ಸ್ ಸೊ ಹಾಗೆ ಈಗ ಅಬ್ಸರ್ವ್ ಮಾಡಿ ಎಫ್ ಆಫ್ ಎಕ್ಸ್ ಈಸ್ ಈಕ್ವಲ್ ಟು ಏನು ತೋತಿ ನೈನ್ ಮೈನಸ್ ಎಕ್ಸ್ ಸ್ಕ್ವೇರ್ ರೈಟ್ ಈ ನೈನ್ ಮೈನಸ್ ಎಕ್ಸ್ ಸ್ಕ್ವೇರನ್ನು ನಾವು ಎಫ್ ಆಫ್ ವೈ ಈಸ್ ಈಕ್ವಲ್ ಟು ಫಂಕ್ಷನ್ಸ್ ತೊಗೋತೀವಿ ನೈನ್ ಮೈನಸ್ ಎಕ್ಸ್ ಸ್ಕ್ವೇರ್ ಹಾಗಾದ್ರೆ ನೀವು ಜಸ್ಟ್ ಅಬ್ಸರ್ವ್ ಮಾಡ್ಕೋತ ಹೋಗಿ ವ್ಯಾಲ್ಯೂಸನ್ನು ಪಾಯಿಂಟ್ ಔಟ್ ಮಾಡ್ತಾ ಹೋಗಿ ಏನು ಕೊಟ್ಟಿದ್ದಾರೆ ಅನ್ನೋದನ್ನು ನೋಡ್ತಾ ಹೋಗಿ ಸ್ಕ್ವೇರಿಂಗ್ ಬೋತ್ ಸೈಡ್ ವೈ ಸ್ಕ್ವೇರ್ ಈಸ್ ಈಕ್ವಲ್ ಟು ನೈನ್ ಮೈನಸ್ ಎಕ್ಸ್ ಸ್ಕ್ವೇರ್ ರೈಟ್ ಸ್ಕ್ವೇರಿಂಗ್ ಬೋತ್ ಸೈಡ್ ಎರಡೂ ಕಡೆ ವರ್ಗಗೊಳಿಸ್ತಾ ಇದ್ದೀನಿ ಸೊ ಹೀಗಿದ್ದಾಗ ಫಂಕ್ಷನ್ಸನ್ನು ಒನ್ ಯು ಕ್ಯಾನ್ ಟೇಕ್ ಎಕ್ಸ್ ವ್ಯಾಲ್ಯೂ ಎಕ್ಸ್ ವ್ಯಾಲ್ಯೂವನ್ನು ತೊಗೊಳ್ತಾ ಹೋಗಿ ನಿಮಗೊಂದು ಕಾಮನ್ ಅಬ್ಸರ್ವೇಷನ್ ಸಿಗುತ್ತೆ ಇಲ್ಲಿ ಒಂದು ಲೋ ಲೆವೆಲ್ನಲ್ಲಿ ವಿಚಾರ ಮಾಡಿರ್ತಾರೆ ಝೀರೋ ತೊಗೊಂಡ್ರೆ ನೈನ್ ಎಕ್ಸನ್ನು ಅಥವಾ ನೀವು ಇಲ್ಲೇ ತೊಗೊಳ್ತಾ ಹೋಗಿ ಅದಕ್ಕಿಂತ ನಿಮಗಿನ್ನೂ ಒಂದು ಸ್ಟೆಪ್ಸ್ ಈಸಿ ಆಗಬೇಕಂದ್ರೆ ಯು ಕ್ಯಾನ್ ಕ್ಲಿಯರ್ಲಿ ಅಬ್ಸರ್ವ್ ದಿಸ್ ಒನ್ ಬೇಸಿಕ್ ಥಿಂಗ್ ಎಕ್ಸ್ ವೈ ಎಕ್ಸ್ ಝೀರೋ ತೊಗೊಂಡ್ರೆ ವೈ ಏನಾಯಿತು ಸೊ ವೈ ತ್ರೀ ಆಯಿತು ಯಾಕೆ ಝೀರೋ ಆಯಿತು ಝೀರೋ ಆಯಿತು ಅಂದರೆ ರೂಟ್ ಎಕ್ಸನ್ನು ಒನ್ ತೊಗೊಳ್ಳಿ ವಾಟ್ ಹ್ಯಾಪನ್ ಏಟ್ ಟೂ ರೂಟ್ ಟೂ ಆಯಿತು ಏಟ್ ಆಯಿತು ನೋಡಿ ಸೊ ಟೂ ತೊಗೊಳ್ಳಿ ರೂಟ್ ಸೆವೆನ್ ಬಂತು ತ್ರೀ ತೊಗೊಳ್ಳಿ ತ್ರೀ ಅಂದರೆ ನೈನ್ ಆಯಿತು ಸೊ ಇಲ್ಲಿ ಚೇಂಜ್ ಆಗುತ್ತೆ ನೋಡಿ ಅಬ್ಸರ್ವ್ ಮಾಡ್ಕೊಳ್ಳಿ ಒನ್ ತೊಗೊಂಡ್ರೆ ಆಯಿತು ಟೂ ತೊಗೊಂಡ್ರೆ ಇದೊಂದು ಕರೆಕ್ಟ್ ಟೂ ರೂಟ್ ಟೂ ಕರೆಕ್ಟ್ ಆಯಿತು ಸೊ ಫೋರ್ ಆಯಿತು ಫೋರ್ ಅಂದರೆ ರೂಟ್ ಫೈವ್ ಆಯಿತು ರೈಟ್ ತ್ರೀ ತೊಗೊಂಡ್ರೆ ಝೀರೋ ಬಂತು ಹಾಗಾಗಿ ಕ್ಲಾಸ್ ಇಂಟರ್ವಲ್ ಎಕ್ಸಿಸ್ಟ್ ದಿ ಝೀರೋ ಝೀರೋ ಸೊ ಈ ಕಂಡೀಷನ್ಸ್ನಲ್ಲಿ ಎಕ್ಸ್ಪ್ರೆಷನ್ ಮಾಡ್ತೀವಿ ಸೊ ದಟ್ಸ್ ಅ ಮೋಸ್ಟ್ ಇಂಪಾರ್ಟೆಂಟ್ ವ್ಯಾಲ್ಯೂ ಯು ಕ್ಯಾನ್ ರೀಪ್ರೆಸೆಂಟ್ ಫಾರ್ ದಿ ಡೊಮೈನ್ ಆ್ಯಂಡ್ ಕೋ ಡೊಮೈನ್ ವ್ಯಾಲ್ಯೂಸ್ ಸೊ ಈ ಥರ ಎಕ್ಸಾಂಪಲ್ಸ್ಗಳನ್ನು ಯು ಕ್ಯಾನ್ ಪಾಯಿಂಟ್ ಔಟ್ ಫಾರ್ ದ ನೆಕ್ಸ್ಟ್ ವ್ಯಾಲ್ಯೂ ವೈನಲ್ಲಿ ಕೊಡ್ಬೋದು ಎಕ್ಸ್ನಲ್ಲಿ ಕೊಡ್ಬೋದು ಝಡ್ನಲ್ಲಿ ಇಲ್ಲಿ ನೀವು ವೈ ಹಾಕೋ ಇಲ್ಲಿ ಎಫ್ ಆಫ್ ವೈ ಇಸ್ ಕಾಲ್ ಟು ವೈ ಸ್ಕ್ವೇರ್ ತೊಗೊಂಡು ಎಕ್ಸ್ಪ್ರೆಷನ್ ಮಾಡಿ ಆ್ಯಂಡ್ ಸೇಮ್ ಸಿಮಿಲರ್ ಥಿಂಗ್ಸ್ ಅನದರ್ ಸ್ಟೆಪ್ಸ್ ಆರ್ ದೇರ್ ವಿ ಕ್ಯಾನ್ ಗೋ ಟು ಡೀಪ್ ಆ್ಯಂಡ್ ದೀಸ್ ಆರ್ ದಿ ಮೋಸ್ಟ್ ಇಂಪಾರ್ಟೆಂಟ್ ಹಾಗೆ ನೆಕ್ಸ್ಟ್ ನೋಡೋಣ ಥ್ಯಾಂಕ್ ಯು ಸೊ ಮಚ್ ಐ ವಿಲ್ ಕಂಟಿನ್ಯೂ ದಿ ಅನದರ್ ಪ್ರಾಬ್ಲಮ್ಸ್ ಇನ್ ದ ನೆಕ್ಸ್ಟ್ ವಿಡಿಯೋ ಬಾಯ್.